stand here before you as we gather to celebrate SAM's 30th summer camp event. I extend a heartfelt welcome to each and everyone present here, including our SAM founder, Sridhar CM sir, our SAM co-founder, Anita Sridhar, all our faculties, supporting staff, and mainly all of the parents who are present here. Next, all the gathering should begin with a prayer, so I would like to invite Lady Lions to start a prayer for this gathering. Na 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 Janani and Disha for such a beautiful dance. Third year SAM summer camp ಗೆ ಗ್ಯಾದರಿಂಗ್ ಆಗಿದೆ. ಅದು ಓಪನಿಂಗ್ ಅಡ್ರೆಸ್ ನಡೀತಾ ಇದೆ. ನಿಮ್ಗೆ ಗೊತ್ತಿರೋ ಹಾಗೆ ಇದು ಸ್ಯಾಮ್ ಸೈನಿಕ ಅಕಾಡೆಮಿ ಮೈಸೂರು ನಡೆಸ್ಕೊಡ್ತಾ ಇರುವಂತಹ 3ನೇ ವರ್ಷದ ಸಮ್ಮರ್ ಕ್ಯಾಂಪ್. ಇದ್ರ ಬಗ್ಗೆ ಕಳೆದ 2 ವರ್ಷಗಳು ಯಾವ ರೀತಿ ನಡೀತು ಮತ್ತು ಈ 2024 ಈ ಬ್ಯಾಚಲ್ಲಿ ಯಾವೆಲ್ಲ ಹೊಸ ಒಂದು ಆ್ಯಕ್ಟಿವಿಟೀಸ್ ಮತ್ತು ಅಕಾಡೆಮಿಕ್ಸ್ ಜೊತೆಗೆ ನಾವು ಬಂದಿದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ಡ್ ಇನ್ಫಾರ್ಮೇಷನ್ನ ನಾನು ಈ ಪ್ರೆಸೆಂಟೇಷನ್ ಮೂಲಕ ನಿಮಗೆ ಕೊಡ್ತಾ ಹೋಗ್ತೇನೆ. ನೆಕ್ಸ್ಟ್ ಮಂತ್ ಕನ್ನಡ ಲೆಕ್ಚರ್ ಸುನೀತಾ ಮ್ಯಾಡಮ್. ಸೊ ನಾವು ಐ ವುಡ್ ಲೈಕ್ ಟು ಕಾಲ್ ಅಪ್ ಆನ್ ಸುನೀತಾ ಮ್ಯಾಡಮ್ ಟು ಹ್ಯಾವ್ ಅ ಫ್ಯೂ ವರ್ಡ್ಸ್ ಆನ್ ದಿ ಗ್ಯಾದರಿಂಗ್. ಮ್ಯಾಮ್ ಸುನೀತಾ ಮ್ಯಾಡಮ್. ಜೈ ಹಿಂದ್. ನನ್ನ ಹೆಸರು ಸುನೀತಾ ಎನ್ ವಿ. ನಾನು 15 ವರ್ಷಗಳಿಂದ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ಸ್ಯಾಮ್ನಲ್ಲಿ ನಂದಿದು 3ನೇ ಸಮ್ಮರ್ ಕ್ಯಾಂಪ್ ಇನ್ಚಾರ್ಜ್ ಟೀಚರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಮ್ಯಾಥ್ಸ್ ಮ್ಯಾಥಮೆಟಿಕ್ಸನ್ನು ಹ್ಯಾಂಡಲ್ ಮಾಡ್ತಿರುವಂಥ ಸಂತೋಷ್ ಸರ್, ಐ ವುಡ್ ಲೈಕ್ ಟು ಕಾಲ್ ಅಪ್ ಆನ್ ಸಂತೋಷ್ ಸರ್ ಟು ಹ್ಯಾವ್ ಅ ಫ್ಯೂ ವರ್ಡ್ಸ್. ಜೈ ಹಿಂದ್ ಎಲ್ರಿಗೂ. ಸಂತೋಷ್ ಎಚ್ ಜಿ ಅಂತ. ಲೈಫ್ ಲಾಂಗ್ ನಾನು ಟೀಚಿಂಗೇ ಮಾಡ್ಕೊಂಬಂದಿದ್ದೀನಿ ಮಕ್ಕಳಲ್ಲಿ. ಮಕ್ಕಳ ಜೊತೆನೆ ಬೆಳಿಗ್ಗೆಯಿಂದ ರಾತ್ರಿ ತನಕ, ಸಂಜೆ ತನಕ ಅಂತಲ್ಲ ರಾತ್ರಿ ತನಕನೂ ನಾನು ಮಕ್ಕಳ ಜೊತೆಲೇ ಇರೋದು. ಎಷ್ಟು ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂದರೆ, ನನ್ನ ಹತ್ರ ಮೊದಲು ಸೆಕೆಂಡ್ ಪಿ ಯು ಸಿಗೆ ಟ್ಯೂಷನ್ ಬರ್ತಿದ್ದಂಥ ಮಕ್ಕಳು ಸೆಕೆಂಡ್ ಪಿ ಯು ಸಿಗೆ ಟ್ಯೂಷನ್ ಬರ್ತಾಯಿದ್ರು ನನ್ನ ಹತ್ರ. ಅಷ್ಟು ಎಕ್ಸ್ಪೀರಿಯೆನ್ಸ್ ಆಗಿದೆ. 25 ವರ್ಷ ಆಗಿ 26ನೇ ವರ್ಷ ನಾನು ಕೋಚಿಂಗ್ ಮಾಡ್ತಾ ಇರೋದು. ಅವ್ರದೇ ಆದಂಥ ಸರಿಸುಮಾರು 20 ಇಯರ್ಸ್ ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಆ ಅನುಭವಗಳನ್ನೆಲ್ಲ ಇವರು ಸೈಕಾಲಜಿ ಜೊತೆಗೆ ಸ್ವಲ್ಪ ಕಾರಿಲೇಟ್ ಮಾಡಿ ಬಹಳಷ್ಟು ಎಫರ್ಟ್ಸನ್ನು ಹಾಕ್ತಾ ಇದ್ದಾರೆ. ಆ ಎಫರ್ಟ್ಸ್ ಮತ್ತು ಅದೆಲ್ಲ ಅವರ ಅನುಭವಗಳನ್ನ ಸಮ್ಮರ್ ಕ್ಯಾಂಪ್ ಮಕ್ಕಳಿಗೂ ಕೂಡ ಸಿಗುತ್ತೆ ಅನ್ನುವಂಥ ಪ್ರಾಮಿಸ್ನ ನಮ್ಮ ಕಡೆಯಿಂದ ಸ್ಯಾಮ್ ಕಡೆಯಿಂದ ನಾನು ಕೂಡ ಕೊಡ್ತೇನೆ. ಜಿ ಕೆ ವಿಚ್ ಇಸ್ ಹ್ಯಾಂಡಲ್ ಬೈ ಜಯಪ್ರಕಾಶ್ ಸರ್. ಐ ವುಡ್ ಲೈಕ್ ಟು ಕಾಲ್ ಜಯಪ್ರಕಾಶ್ ಸರ್ ಫಾರ್ ಅಡ್ರೆಸ್ ದ ಗ್ಯಾದರಿಂಗ್. ಜೈ ಹಿಂದ್. ನನ್ನ ಹೆಸರು ಜಯಪ್ರಕಾಶ್ ಗೌಡ. ನಾನು 3+ ಇಯರ್ಸ್ ಎಕ್ಸ್ಪೀರಿಯೆನ್ಸ್ ಇದೆ ನನಗೆ ಜಿ ಕೆಯಲ್ಲಿ. ಇಂಡಿಯಾ ತುಂಬ ಡೈವರ್ಸ್ ಕಂಟ್ರಿ, ಕರ್ನಾಟಕದಲ್ಲೂ ಅಷ್ಟೇ. ಎವ್ರಿ 100 ಕಿಲೋಮೀಟರ್ಸ್ ಹೋದರೆ ನಮಗೆ ಲ್ಯಾಂಗ್ವೇಜಸ್ ಚೇಂಜ್ ಆಗುತ್ತೆ. ಜಿ ಕೆಯಲ್ಲಿ ತುಂಬ ಎವ್ರಿಥಿಂಗ್ ಅಂಡರ್ ಸನ್ ಅಂತ, ಏನು ಕಲಿತರೂ ಜಿ ಕೆ, ನಮ್ಮ ಸುತ್ತ ಹೇಗೆ ವರ್ಕ್ ಆಗುತ್ತೆ, ಫ್ಯಾನ್ ಹೇಗೆ ಬರುತ್ತೆ, ಎವ್ರಿಥಿಂಗ್ ಎಲ್ಲವೂ ಕೂಡ ಜಿ ಕೆ ಅಂಡರ್ ಬರುತ್ತೆ. ಮಕ್ಕಳಿಗೆ ಕ್ಯೂರಿಯಾಸಿಟಿ ಇರುತ್ತೆ, ತುಂಬ ಕ್ವೆಶನ್ಸ್ ಇರುತ್ತೆ, ಅದು ಹೇಗೆ ಇದು ಹೇಗೆ, ಕಲ್ಚರ್ ಹೇಗೆ, ಫುಡ್ ಕಲ್ಚರ್ ಹೇಗೆ ಡಿಫ್ರೆಂಟ್ ಇರುತ್ತೆ, ಈ ರೀತಿ ತುಂಬ ಕ್ವೆಶನ್ಸ್ ಇರುತ್ತೆ ಚಿಕ್ಕ ಮಕ್ಕಳಲ್ಲಿ, ತುಂಬ ಕ್ಯೂರಿಯಾಸಿಟಿ ಇರುತ್ತೆ ಮಕ್ಕಳಲ್ಲಿ. ಸೊ ಅದನ್ನು ಅಡ್ರೆಸ್ ಮಾಡಿ ಮಕ್ಕಳಿಗೆ ಕ್ಯೂರಿಯಾಸಿಟಿನ ಇನ್ಕ್ರೀಸ್ ಮಾಡಿ ಫನ್ ಆ್ಯಕ್ಟಿವಿಟೀಸ್ ಮೂಲಕ
ಅವ್ರಿಗೆ ತುಂಬ ಏನೇನು ಇರುತ್ತೆ, ಅವ್ರಿಗೆ ಕ್ಯೂರಿಯಾಸಿಟಿ ಇರುತ್ತೆ, ಅದೆಲ್ಲ ಕಲಿಸೋಕ್ಕೆ ನಾನು ಟ್ರೈ ಮಾಡ್ತೀವಿ. ಸೈನ್ಸ್ ವಿಚ್ ಇಸ್ ಹ್ಯಾಂಡಲ್ ಬೈ ಅಮೂಲ್ಯ ಮ್ಯಾಡಮ್, ಶೀ ಈಸ್ ಆನ್ ಮೆಡಿಕಲ್ ಸ್ಟೂಡೆಂಟ್ ಆ್ಯಂಡ್ ಐ ವುಡ್ ಲೈಕ್ ಟು ಕಾಲ್ ಅಮೂಲ್ಯ ಫಾರ್ ಗಿವ್ ಅ ಬ್ರೀಫ್ ಇಂಟ್ರಡಕ್ಷನ್ ಅಬೌಟ್ ಹರ್ ಸೆಲ್ಫ್. ಜೈ ಹಿಂದ್. ಸರ್, ಇಂಟ್ರೊಡಕ್ಷನ್ ಕೊಟ್ಟಾಗೆ ನಾನು ಸೈನ್ಸ್ ಕ್ಲಾಸಸ್ನ ಹ್ಯಾಂಡಲ್ ಮಾಡ್ತೀನಿ. ನಾನು ಇವಾಗ ಸದ್ಯಕ್ಕೆ ಮೆಡಿಕಲ್ ಡಿಗ್ರಿನ ಇನ್ನು ಫಸ್ಟ್ ಯು ಮಾಡ್ತಿದ್ದೀನಿ, ಅದೇ ಸ್ಟಡಿ ಮಾಡ್ತಾ ಇದ್ದೀನಿ. ಬಟ್ ಟ್ಯೂಷನ್ಸ್ ಅಂತ ಕನ್ಸಿಡರ್ ಮಾಡಿದ್ರೆ ನಂಗೆ 1 ಇಯರ್ ಮೇಲೆ ಎಕ್ಸ್ಪೀರಿಯೆನ್ಸ್ ಆಗಿದೆ ಟ್ಯೂಷನ್ಸ್ ಮಾಡ್ತಾ. ನಮ್ಮ ಮೇನ್ ಏನಕ್ಕೆ ಟ್ಯೂಷನ್ಸ್ನ ಕಾಂಪಿಟೇಟಿವ್ ಸೆಕ್ಟರ್ನ ಚೂಸ್ ಮಾಡಿದ್ದು ಅಂದರೆ ನಮ್ಮ ಕಂಟ್ರಿಗೆ ಏನಾದರೂ ಮಾಡಬೇಕು ಅಂತ, ಸರ್ವಿಸ್ ಮಾಡಬೇಕು ಅಂತ. ನಾನು ಡಿಫೆನ್ಸ್ ಅಲ್ಲಿ ಬಾರ್ಡರ್ ಅವ್ರು ಸಬ್ಮಿಟ್ ಮಾಡೋಕ್ಕಾಗಿಲ್ಲ, ಅಂದರೆ ಇಂಟರ್ನಲ್ ಇಂದ ಅಂದರೆ UPSC KPSC ಈ ಥರ ಕೋರ್ಸಿಂದ ಅವರು ಸರ್ವ್ ಮಾಡಬೇಕು ಅಂತ ಆಸೆ ನನಗೆ ಚಿಕ್ಕ ವಯಸ್ಸಿಂದ ತುಂಬ ಇತ್ತು. ಅದಕ್ಕೋಸ್ಕರ ಮೇಯ್ನಾಗಿ ನಾನು ಈ ಸೈನಿಕ ಅಕಾಡೆಮಿಗೆ ಬಂದು ಸೇರ್ಕೊಂಡಿದ್ದು. ಮತ್ತು ಆ್ಯಕ್ಚುಲಿ ಥ್ಯಾಂಕ್ ಯು ಹೇಳಲೇಬೇಕು ಸರ್ಗೆ, ನಂಗೆ ಇಲ್ಲಿ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಅಂದರೆ ನಾನು ಇನ್ನೂ ಡಿಗ್ರಿ ಕಂಪ್ಲೀಟ್ ಆಗಿಲ್ಲ, ಬಟ್ ಸ್ಟಿಲ್ ಅವ್ರ ಟ್ಯಾಲೆಂಟ್ನ ನೋಡಿ, ಸ್ಕಿಲ್ಸ್ನ ನೋಡಿ ಇಲ್ಲಿ ವರ್ಕ್ ಮಾಡೋಕ್ಕೆ ಅಂತ ಆಪರ್ಚುನಿಟಿ ಕೊಟ್ಟಿದ್ದಾರೆ ನನಗೆ. ಅದಕ್ಕೆ ನಾನು ಯಾವಾಗಲೂ ಗ್ರೇಟ್ಫುಲ್ ಆಗಿರ್ತೀನಿ ಸರ್ಗೆ. ಪೋಷಕರ ಉಪಸ್ಥಿತಿಯಲ್ಲಿ ಹುಡುಗಿರುತ್ತೆ ಅನ್ಕೊಂಡಿರಲಿಲ್ಲ. ನನ್ನ ಚಿಯರ್ಸ್ನವರು ಒಂದು 55 ಸಾಕಂತ ಹೇಳಿದ್ದೇನೆ. ಯಾಕೆಂದರೆ ಲಾಸ್ಟ್ ಸಮರ್ ಕ್ಯಾಂಪು ಮಕ್ಕಳು ಜಾಸ್ತಿ ಬಂದಿದ್ರು, ನನ್ನ ಪೋಷಕರ ಬಲ ಜಾಸ್ತಿ ಬಂದಿರಲಿಲ್ಲ. ಒಂದಿನ ಬರೋದು ನೆಕ್ಸ್ಟೇ ಬರ್ತಾರೆ. ಆದರೆ ಇಷ್ಟೊಂದು ಆಸಕ್ತಿ ವಹಿಸಿದಂಥ ನಿಮ್ಮೆಲ್ಲ ಪೋಷಕರಿಗೆ ನಮ್ಮ ಸರಿ ಕಡೆ ಮೈಸೂರಿನಿಂದ ಹೃದಯಪೂರ್ವಕವಾಗಿ ನಾನು ಅಭಿನಂದಿಸ್ತೇನೆ. ಅದು ನಮ್ಮಲ್ಲಿ ಸ್ಯಾಪ್ ಅಂದರೆ ಪಾರದರ್ಶಕ, ಟ್ರಾನ್ಸ್ಪರೆಂಟ್, ಏನೇ ಟಿವಿ ಅದಕ್ಕೆ ಹೆಚ್ಚು ನಡೆಸ್ಕೊಡ್ತೀವಿ. ಕೊನೆ ವರ್ಷದಲ್ಲೂ ಕೂಡ ಬಹಳ ಹೆಚ್ಚುಗೆಯಿಂದ ಮತ್ತೆ ಕೊನೆ ವರ್ಷದಿಂದ ಪೇರೆಂಟ್ಸ್ ಮತ್ತೆ ಅವ್ರ ಮಕ್ಕಳು ತಂದುಬಿಟ್ಟಿದ್ದಾರೆ ಇಲ್ಲಿಗೆ. ಸುಮಾರು ಅದನ್ನ ಬಂದಿದ್ದೀನ, ಏನು ಅವ್ರಿಗೆ ಇಷ್ಟ ಆಗಿದೆ, ಆ ಮಗುವಿನಲ್ಲಿ ಬದಲಾವಣೆ ಕಂಡಿದೆ, ಇಂಪ್ರೂವ್ಮೆಂಟ್ ಕಂಡಿದೆ, ಆ ಒಂದು ಬದಲಾವಣೆಯನ್ನು ಕಂಡದಂಥದ್ದು ಪೋಷಕರುಗಳು ಅದು ನಮ್ಮ ಮಗನೂ ಕೂಡ ಹೋಗಬೇಕು ಉದ್ದೇಶನ ಕಲ್ಪಿಸ್ಕೊಟ್ಟಿದ್ದಾರೆ. ನಮ್ಮ ಸರಿಗಳು ಮೈಸೂರಿನಲ್ಲಿ ನಾನು ಶೋಧ ಮಾಡುವಂಥದ್ದು ಮುಖ್ಯ ಉದ್ದೇಶ ಮಿಲಿಟರಿ ಪ್ಯಾರಾಮಿಲಿಟರಿ ಪೋಲಿಸ್ ಡಿಫೆನ್ಸ್ಗೆ ಸಂಬಂಧಪಟ್ಟಂಥ ಮಕ್ಕಳಿಗೆ 18 ವರ್ಷ ತುಂಬಿರುವಂಥ ಮಕ್ಕಳಿಗೆ ನಾನು ಇಲ್ಲಿ ಕೋಚಿಂಗ್ ಕೊಡಬೇಕಂತ ಶುರು ಮಾಡೋದು. ಈಸ್ಟ್ ವೆಸ್ಟ್ ಇಂಟರ್ನ್ಯಾಷನಲ್ ಸ್ಕೂಲ್ ಅವ್ರದ್ದೇ ಫೀಸ್ ಇದೆ, ಅವ್ರ ಯೂನಿಫಾರ್ಮ್ ಏನಿದೆ, ಇದು ನಮ್ದೇನಿದೆ, ಇದೆಲ್ಲ ಕೂಡ ಹೇಳ್ತೀವಿ. ಯಾರನ್ನಾದ್ರೂ ಅಷ್ಟು ಪೇ ಮಾಡ್ಬೋದು ಅಂತ ಇತ್ತು ಅಂದರೆ ಖಂಡಿತ ಈ ವರ್ಷ ನಾವು ಶುರು ಮಾಡ್ತೀವಿ. ಅಂಥ ಮಕ್ಕಳನ್ನ 5th ಓದೋ ಮಕ್ಕಳನ್ನ ಬಿಡ್ಬೋದು. 4th ಮಕ್ಕಳಿಗೆ ಈ ಸರಿ ಅವಕಾಶ ಇಲ್ಲ, ಮುಂದಿನ ವರ್ಷ ನೋಡೋಣ. ಒಂದು 30 ಮಕ್ಕಳಿಗೆ ಸ್ಟಾರ್ಟ್ ಮಾಡಿದ್ವಿ, ಸಂಪೂರ್ಣ ಜವಾಬ್ದಾರಿ ನಮ್ದೇ ಇರ್ತದೆ. ಸ್ಕೂಲ್ ಕೂಡ ಬಿಡೋದು, ಕರ್ಕೊಂಬರೋದು, ಇಲ್ಲೇ ಅವ್ರಿಗೆ ಕೋಚಿಂಗ್ ಕೊಡ್ಸೋಂಥದ್ದು, ಇಲ್ಲೇ ಅವ್ರು ಇಟ್ಕೊಳ್ಳೋಂಥದ್ದು, ಇಲ್ಲೇ ಪ್ರಾಕ್ಟೀಸ್ ಎಲ್ಲ ಸಪೋರ್ಟಾಗಿ ಡಾಕ್ಟರ್ ಜೊತೆ ನಮ್ದೇ ಇರ್ತದೆ. ನೋಡೋಣ, ಆದಷ್ಟು ಈ ವರ್ಷದ ಮುಂದಿನ ವರ್ಷದಲ್ಲಿ ನಾವೇ ಒಂದು ಕ್ಯಾಂಪ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಒಂದು 5 ಜಿಬಿ ತಗೊಂಡು. ಆದರೆ ಅದರ ಅನುಕೂಲ ಅಂದರೆ ಭಾಳಷ್ಟು ಪೋಷಕರಿಗೆ ಅನುಕೂಲ ಆಗುತ್ತೆ ಅಂದ್ಕೊಂಡಿರ್ತೀವಿ. ಫೀಸ್ಗಳು ಕಡಿಮೆ ಆಗ್ಬಿಡುತ್ತೆ, ಅವಾಗ ಎರಡು ಕಡೆ ಪೇ ಮಾಡೋದು ಹೇಳಿದ್ರೆ ಒಂದೇ ಜೊತೆ ಪೇ ಮಾಡಿದ್ರೆ ಕಡಿಮೆ ಆಗ್ಬಿಡುತ್ತೆ, ಪೋಷಕರಿಗೆ ಹೊರೆ ಜಾಸ್ತಿ ಆಗೋದನ್ನ ನಾನು ಇಷ್ಟಪಡ್ತೀನಿ. ಇವಾಗ ಅನಿತಾ ಮಾಡಿ, ಇವರು ಅನಿತಾ ಶ್ರೀಧರ್ ಅಂತ. ಬಟ್ ಆದ್ರೆ ಎಲ್ಲಾ ನಮ್ಮ ಸೈನಿಕ ಅಕಾಡೆಮಿ ಕ್ಯಾಂಡಿಡೇಟ್ಸ್ ಕರೆಯುವಂಥದ್ದು ಅನಿತಮ್ಮ ಅನಿತಮ್ಮ ಅಂತ. ಸೊ ಹಂಗಾಗಿ ಆ ಮಕ್ಕಳನ್ನ ಯಾಕಂತಂದ್ರೆ ತಂದೆ ತಾಯಿಗಳಿಂದ ದೂರ ಇದ್ದಾರೆ, ಆ ತಾಯಿ ಪ್ರೀತಿಯನ್ನ ಅಥವಾ ಅಕ್ಕನಾಗಿ ತಾಯಿಯಾಗಿ ಆ ಪ್ರೀತಿಯನ್ನು ಕೊಡ್ತಾ ಇರುವಂಥದ್ದು ತೋಪಂಡರಂತ ಶ್ರೀಧರ್ ಅನಿತಾ ಶ್ರೀಧರ್ ಮೇಡಮ್ ಅವರು. ಈಗ ಅನಿತಾ ಶ್ರೀಧರ್ ಮೇಡಮ್ ಅವರು ಗ್ಯಾದರಿಂಗ್ ಅಡ್ರೆಸ್ ಮಾಡಬೇಕು ಅಂತ ಹೇಳಿದ್ರು. ಇದುವರೆಗೂ ಸಮರ್ ಕ್ಯಾಂಪ್ ಬ್ಯಾಚ್ ಕಂಪ್ಲೀಟ್ ಆಗಿದೆ, ಇದು ಥರ್ಡ್ ಬ್ಯಾಚು. ಇದುವರೆಗೂ 4,000 to 5,000 ಮಕ್ಕಳು ಬಂದೋಗಿರೋದು, SSC ಆಗ್ಬೋದು, RA ಆಗ್ಬೋದು, ಪ್ರತಿಯೊಂದು ಮಕ್ಕಳುಗಳು. ಇದುವರೆಗೂ ಎಲ್ಲ ಮಕ್ಕಳ ಹತ್ರ ಉಳಿಸ್ಕೊಂಡಿರೋ ಪ್ರೀತಿನ ಈ ಮಕ್ಕಳ ಹತ್ರ ಉಳಿಸ್ಕೊತೀನಿ ಅಂತ ಭರವಸೆ ಕೊಡ್ತೀನಿ. 24/7 ನಾನು ಇಲ್ಲೇ ಇರೋದ್ರಿಂದ ನಿಮ್ಮ ಮಕ್ಕಳನ್ನ ನೀವು ಯಾವ ರೀತಿ ಬಿಟ್ಟೋಗಿದ್ದೀರಿ ಅದ್ರದ್ದು 2 ಪಟ್ಟು ಹೆಚ್ಚು ಮಾಡಿ ಕಳಿಸ್ಕೊಡ್ತೀನಿ ಅಂತ ಭರವಸೆ. ಜೈ ಜೈ ಶ್ರೀಮಂತೆ, ಎಲ್ಲರಿಗೂ ನಮಸ್ಕಾರ. ಕಲಿಬೇಕು ನಿಜ, ಯಾರು ನಮ್ಮನ್ನು ಕಲಿಸ್ತಾರೆ, ಯಾರಿಗೋಸ್ಕರ ನಾವು ಕಲಿತೀವಿ, ಯಾರಿಗಾಗಿ ನಾವು ಕಲಿತೀವಿ ಎಂದು ಅಂದರೆ, ಮೊದಲು ನಾನು ಏಕೆ ಇಲ್ಲಿಗೆ ಬಂದೆ, ಒಂದು ಸೈನಿಕ ಅಕಾಡೆಮಿಗೆ ನಾನು ಬರಬೇಕಾದ ಕಾರಣ ಏನು ಅಂದರೆ, ನಾನು ಸುಮಾರು 15 ವರ್ಷಗಳ ಕಾಲ ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ BK ಶಾಲೆಯಲ್ಲಿ ಗಣಿತ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೆ. ಕೊರೋನಾ ಬಂದ ವೇಳೆಯಲ್ಲಿ ಶಾಲೆಯನ್ನು ಬಿಡಬೇಕಾಗಿ ಬಂತು. ಆಗ ಮೈಸೂರಿಗೆ ಬಂದಾಗ ಇಲ್ಲಿ ಯಾರೋ ಈ ಬಗ್ಗೆ ಈ ಒಂದು ಸಿದ್ದೇಶ್ವರ ಬಗ್ಗೆ ಹೇಳ್ತಾ ಇದ್ರು, ಇಲ್ಲ ಒಂದು ಸೈನಿಕ ಅಕಾಡೆಮಿ ಇದೆ, ಟ್ಯೂಷನ್ ಸೆಂಟರ್ ಇದೆ, ಅಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ ನಾನು ಸುಮ್ಮನೆ ಮಾತಾಡಿಸ್ಬೇಕು ಅಂತ ಸರ್ ಹತ್ರ ಬಂದೆ. ಸರ್ ಹತ್ರ ಹೇಳಿದೆ ನಾನು ಕೂಡ ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಬೇಕು ಒಂದು ಇಚ್ಛೆ ಇದೆ, ಗಣಿತ ಶಿಕ್ಷಕನಾಗಿ ಅಂತ ಅವರು ಒಂದು ಅವಕಾಶವನ್ನು ಕೊಟ್ಟರು. ನಾನು ಮಾತಾಡ್ತದನ್ನ ಕೇಳ್ತಾ ಇದ್ದೇನೆ ಅಂದ್ರು, ನೀವು ಮಾಡ್ತೀರಿ, ನೀವು ನಮ್ಮ ಮಕ್ಕಳಿಗೆ ಇಲ್ಲಿ ಚೆನ್ನಾಗಿ ಬೋಧನೆ ಮಾಡ್ತೀರಿ ಅನ್ನೋ ಒಂದು ಅವಕಾಶವನ್ನ ನನಗೆ ಕೊಟ್ಟರು. ನಿಜಕ್ಕೂ ಅವರಿಗೆ ನಾನು ಧನ್ಯವಾದವನ್ನು ಹೇಳ್ತೀನಿ. ಎಲ್ಲ ತರ
ಸ್ಟ್ಯಾಂಡರ್ಡಿಂದಲೇ ನಾವು ಸೈನಿಕಿಗೆ ಸೇರಿಸ್ಬೇಕು ಅಂತ ಎಲ್ಲ ಟ್ಯೂಷನ್ಸು ಅದು ಇದು ಅಂತೆಲ್ಲ ಮಾಡಿಸೋದು. ಬಟ್ ಕರೆಕ್ಟಾಗಿ ನಮಗೆ ಒಂದು ಸಿಕ್ಕಿಲ್ಲ ಒಂದೊಳ್ಳೆ ಟ್ಯೂಷನ್ ಆಗಲಿ ಒಂದು ಅಷ್ಟೊಂದು ನಮಗೆ ತಗೊಳಕ್ಕಾಗಿಲ್ಲ. ಮತ್ತು ಬಿಟ್ಟು ನೀವು ಹೇಳ್ದಂಗೆ 3-4 ಮಂತ್ಸ್ ಆ ಥರ ಎಲ್ಲ ಹೊರಗಡೆ ಬಿಟ್ಟು ಓದ್ಸಕ್ಕೆ ಅಷ್ಟು ಗೊತ್ತಾಗಿಲ್ಲ ನಮಗೆ. ಒಂದು ಭಯ ಅವ್ರ ಮಕ್ಕಳು ಹೆಂಗೆ ಬಿಟ್ಟಿರೋದು ಅನ್ನೋ ಥರ. ಆದರೆ 2 ಚಾನ್ಸ್ ಸಿಕ್ತು ಅವ್ರಿಗೆ. 5th ಒಂದ್ಸರಿ ಸಿಕ್ಕಿತ್ತು ಸೈನಿಕ್ಗೆ, ಮತ್ತು 6th ಸೇಮ್ ಸಿಕ್ತು ಎಕ್ಸಾಮ್ಗೆ ಮಾಡಿದ್ವಿ. ನಮ್ಮ ಕೈಲಾದ ಪ್ರಯತ್ನ ನಾವು ಮಾಡಿದ್ವಿ. ಬಟ್ ನಾನು ಇದನ್ನು ನೋಡಿದವಾಗ ಯೂಟ್ಯೂಬಲ್ಲಿ ನೋಡಿ ನಾನು ಲಾಸ್ಟ್ ಜಾನ್ವರಿ ಟೈಮಲ್ಲಿ ನಿಮಗೆ ಕಾಲ್ ಮಾಡಿದ್ದು, ಅದು ನೋಡಿ ತುಂಬ ಖುಷಿಯಾಯಿತು. ಮೊದಲೇ ನನಗೆ ಸಿಕ್ಕಿದ್ರೆ ಅಟ್ಲೀಸ್ಟ್ ನಮಗೆ ಈ ವರ್ಷ ಏನೋ ಒಂದು ನಮ್ಮ ಮಗನ ಒಂದು ಒಳ್ಳೆ ಇದಕ್ಕೆ ಮಾಡ್ಬೋದು ಅನ್ನೋ ಒಂದು ಇದಿತ್ತು ಸರ್. ಆಗಿಲ್ಲ, ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ 8th ಇದೆ ಚಾನ್ಸು, ಖಂಡಿತ ನಮ್ಮ ಪ್ರಯತ್ನ ನಾವು ಪಡ್ತೀವಿ. ನಮಗೆ ನೀವು ಹೇಳಿರೋ ಥರ ಆ ಬೋರ್ಡ್ ಮೇಲೆ ಬರ್ತಿರೋದೇ ನಮಗೆ ಇವತ್ತು ನಮ್ಮ ಜೀವನ ಮಾಡೋಕ್ಕೆಲ್ಲ ಇದೆ ಸಾಕು. ನಮಗೆ ಬೇಕಾಗಿರೋದು ನನಗೆ ಒಂದು ಒಳ್ಳೆ ಉತ್ತಮ ಪ್ರಜೆ, ನನ್ನ ಮಗ ಮುಂದೆ ಒಂದು ಒಳ್ಳೆ ಪ್ರಜೆಯನ್ನ ನಾನು ಈ ಸಮಾಜಕ್ಕೆ ಕೊಡಬೇಕು. ಆ್ಯಕ್ಚುಲಿ ನನಗೆ ಸೈನಿಕ ಅಂದರೆ ತುಂಬ ಗೌರವ. ನನ್ನ ಸೈನಿಕನ ಮದುವೆ ಆಗಬೇಕಂತ ಆಸೆ ಇತ್ತು. ಅದೇ ಥರ ಒಂದು ಗೌರವ ಇದೆ ನಮಗೆ, ತುಂಬ ಗೌರವ ಇದೆ. ನನ್ನ ಮಗನ ಒಂದು ಒಳ್ಳೆ ಸ್ಥಾನಮಾನಕ್ಕೆ ನೀವು ನಿಮ್ಮ ಸಮ್ಮರ್ ಕ್ಯಾಂಪಿಂದ ಒಂದು ಇನ್ನೂ ಒಂದು ಒಳ್ಳೆ ಉನ್ನತ ಮಟ್ಟಕ್ಕೆ ಬೆಳೆದು ಒಂದು ಒಳ್ಳೆ ತಿಳುವಳಿಕೆ ತಿಳ್ಕೊಂಡು ಬಂದು ನೆಕ್ಸ್ಟ್ 8th ರೀಚ್ ಮಾಡುವಂಥ ಪ್ರಯತ್ನ ನಾವು ಪಡಲಿ ಅಂತ ನಿಮ್ಮ ಹತ್ರ ಕರ್ಕೊಂಡು ಬಂದಿದ್ದೀವಿ. ಈಗ ಹೇಳ್ದಂಗೆ TV ಫೋನು ಇದಕ್ಕೆ ನಮ್ಮ ಮಕ್ಕಳು ಅಡಿಕ್ಟ್ ಆಗಿದ್ದಾರೆ. 24 hours ಅದರಲ್ಲೇ ಇರ್ತಾರೆ. ನಮ್ಮ ಮೇಲೆ ಯಾವುದೇ ಥರ ಇದು ಅವರಿಗಿಲ್ಲ. ಇಲ್ಲಿ ಬದಲಾಗಿ ಬಂದು ನಮಗೆ ಒಂದು ಒಳ್ಳೆ ಮಗು ನಮಗೆ ಸಿಗಲಿ ಅನ್ನೋದು ನನ್ನ ಉದ್ದೇಶ ಸರ್. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ನಾವು ಬೆಂಗಳೂರಿನ ಬಂದಿದ್ದೇವೆ. ಖುಷಿ ಬಂದಿರುವ ಅಂದ್ರೆ ಮುಂಚೆ ಮಾತಾಡಿದ್ದೇನೆ. ನಮ್ಮ ರೀತಿಯೇ ಪ್ರತಿ ಪೇರೆಂಟ್ಸ್ ತಂದೆ ತಾಯಿಗಳು ಅವ್ರ ಮಕ್ಕಳನ್ನ ಹಿಂಗೆ ಕರ್ಕೊಂಡ ಉದ್ದೇಶ ಎಲ್ಲರಿಗೂ ಗೊತ್ತಿರುತ್ತೆ. ಈಗಿನ ಸಾರು ಹೇಳಿದ್ರು, ಈಗಿನ ಪ್ರಪಂಚ ಹೇಗಿದೆ, ಹೇಗೆ ಒಂದು ಕಲುಷಿತವಾಗಿದೆ ಈಗಿನ ವಾತಾವರಣ ಅಂತ ನಾನು ಒಂದು ವರ್ಡಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೌದು, ಎಲ್ಲರ ಉದ್ದೇಶನೂ ಒಂದೇ, ಮಕ್ಕಳು ಚೆನ್ನಾಗಿ ಆಡಬೇಕು ಅಂತ ಹೇಳ್ಬಿಟ್ಟು ಮಕ್ಕಳ ಒಂದು ಬೆಳವಣಿಗೆ ಮುಂದೆ ಚೆನ್ನಾಗಿ ಆಡಬೇಕು. ಬಟ್ ಆ ಒಂದು ವರ್ಡಲ್ಲಿ ನಾನು ಹೇಗೆ ಹೇಳ್ಬೇಕಂತ ಆಸೆ ಪಡ್ತೇನೆ. ಎಲ್ಲೋ ಬಿದ್ದಿದ್ದ ಒಂದು ಕಲ್ಲು, ಮೈಸೂರಲ್ಲಿ ಇದ್ದಂಥ ಒಂದು ಕಲ್ಲನ್ನು ನಮ್ಮ ಅರುಣ್ ಯೋಗಿರಾಜಿಯವರು ಕೆತ್ತನೆ ಮಾಡಿ ಇವತ್ತದು ಲಕ್ಷಾಂತರ ವರ್ಷ ಆದರೂ ಪೂಜೆ ಮಾಡುತ್ತೆ. ಒಂದು ವಿಗ್ರಹ ರಾಮಲಲ್ಲ ಆಗಿ ನೈವೇದ್ಯದಲ್ಲಿ ಸ್ಥಾಪಿತವಾಗಿದೆ. ಸೊ ನಮ್ಮ ಮಕ್ಕಳು ಕಲ್ಲಿನ ರೀತಿ ಇದ್ದಾರೆ. ಈಗ ನೀವು ಅರುಣ್ ಯೋಗಿರಾಜ್ ಅವರ ಒಂದು ಶಿಲ್ಪಿಯಾಗಿದ್ದೀವಿ. ರಾಮಲಲ್ಲ ಮೂರ್ತಿ ಹೇಗಾಯ್ತು, ಆ ಶಿಲ್ಪಿಗಳು ಆತರ ನೀವು ಕೆತ್ತನೆ ಮಾಡಿ ನಮ್ಮ ಮಕ್ಕಳ ಭವಿಷ್ಯನ ಈಗ ಹೇಗೆ ಒಂದು ಕಲ್ಲನ್ನ ಎರಡು ಪೂಜೆ ಮಾಡ್ತಾರೋ ಆ ರೀತಿ ನಮ್ಮ ಮಕ್ಕಳು ನಾಲ್ಕು ಜನಕ್ಕೆ ಒಳ್ಳೆ ಮಾಡಬೇಕು, ನಮ್ಮ ಮಕ್ಕಳನ್ನ ನಾಲ್ಕು ಜನ ಪ್ರೀತಿ ಮಾಡಬೇಕು. ಆ ರೀತಿ ಒಂದು ಒಂದು ವಿಗ್ರಹ ರೀತಿ ನಮ್ಮ ಮಕ್ಕಳನ್ನು ತಯಾರು ಮಾಡುವಂತ ಒಂದು ಅರುಣ್ ಯೋಗಿರಾಜ್ ಆಗಬೇಕು ಅನ್ನೋ ಆಸೆಯಿಂದ ನಾನು ಈ ಮಾತನ್ನ ಹೇಳ್ತೇನೆ. ಎಲ್ಲ ಪೋಷಕರಿಗೂ ನಮಸ್ಕಾರ. ನಾನು ಹಿಂದಿನ ವರ್ಷ ಅಂದರೆ ಬಂದ ತಿಂಗಳ ಮಾತ್ರ ನನ್ನ ಮಗನ ಸಮ್ಮರ್ ಕ್ಯಾಂಪಲ್ಲಿ ಬಿಟ್ಟಿದ್ದೆ. ನನ್ನ ಮಗ ಈಗಲೂ ಅಷ್ಟೇ ಕಲ್ತಿದ್ದಾನೆ, ಹಾಗೇ ಇದ್ದಾನೆ ಸರ್. ತುಂಬ ಹೃದಯ ಧನ್ಯವಾದಗಳು ಅದಕ್ಕಾಗಿ ನಿಮಗೆ. ನನ್ನ ಮಾತಿಗೆ ರೆಸ್ಪೆಕ್ಟ್ ಕೊಡ್ತಾನೆ, ಎದೋಳು ಅಂದಾಗ ಎದೋಳ್ತಾನೆ, ಇಷ್ಟು ಓದು ಅಂದಾಗ ಓದ್ತಾನೆ, ಎದುರು ಮಾತಾಡಲ್ಲ. ನನಗೆ ತುಂಬ ಖುಷಿ ಇದೆ ಅದ್ರ ಬಗ್ಗೆ. ನನಗೆ ಎಜುಕೇಷನ್ ಬಗ್ಗೆ ಏನು ಒಂದು ಇದು ಅಂದರೆ, ಈಗ 5th ಸೆಲೆಕ್ಟ್ ಆಗಿಲ್ಲ, 9th ಸೆಲೆಕ್ಟ್ ಆಗಿಲ್ಲ, ಓಕೆ ಆಗಿಲ್ಲ ಅಂದ್ರೆ ಓಕೆ, ಮತ್ತೆ ನೀವು ಆಪರ್ಚುನಿಟಿ ಕೊಟ್ಟು ಸೈನಿಕ ಖಂಡಿತ ನೀವು 5th ಆಗಿಲ್ವಾ 8th ಆಗಿಲ್ವಾ 2nd ಆಗಿ ನೀವು ಅಲ್ಲಿ ಸೈನಿಕ್ ಸ್ಕೂಲ್ ಆಗಿಲ್ಲ ಅಷ್ಟೇ, ಸೈನಿಕ್ ಆಗಿ ಮಾಡ್ತೀನಿ. 10th ಪಾಸ್ ಆದ್ಮೇಲೆ ಎಲ್ಲಿದ್ದಂಥ ಮಗಳು ಸರಿಯಾಗಿ ಅಥವಾ ಅದೇ ಸರಿಯಾಗಿ